ಆತ್ಮೀಯರಿ, ಸರ್ವರಿಗೆ ನಮಸ್ಕಾರ. ನಾನು ಗೋಕಾಕ್ ಜಾನಪದ ರಂಗಭೂಮಿಯ ಕಲಾವಿದ ಸಾಹಿತಿ ಈಶ್ವರಚಂದ್ರ ಬೆಟಗೇರಿ. ನಮ್ಮ ಹೇ ಸೀತಾರಾಮ್ ನ್ಯೂಸ್ ಚಾನೆಲ್ ಮುಖಾಂತರವಾಗಿ ವಿಶೇಷವಾಗಿ ಇವತ್ತು ನಮ್ಮ ಮಣ್ಣಿನ ಹಬ್ಬ, ಮಣ್ಣೆತ್ತಿನ ಅಮಾವಾಸ್ಯೆ ಹಾಗೂ ನಾಗರ ಪಂಚಮಿ, ಹೆಣ್ಣು ಮಕ್ಕಳ ಒಂದು ಹಬ್ಬ, ಇದರ ಕುರಿತಾಗಿ ಒಂದು ಉಪನ್ಯಾಸವನ್ನು ನೀಡ್ತಾ ಇದ್ದೀನಿ. ಆತ್ಮೀಯರಿ, ಭಾರತೀಯ ಸಂಪ್ರದಾಯದಲ್ಲಿ ಹಬ್ಬಗಳ ಒಂದು ಸುರಿಮಳೆಯನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂದರೆ ಪಂಚಮಿ ಅಂತಂದರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಇದು ಬಹಳ ಒಂದು ಅತ್ಯಂತ ಆನಂದದಾಯಕವಂಥ ಹಬ್ಬ. ಪಂಚಮಿ ಹಬ್ಬ ಉಳಿದವ ದಿನನಾಕ ಅನ್ನ ಬರಲಿಲ್ಲ ಯಾಕೋ ಕರಿಲಾಕ, ಅನ್ನ ಬರಲಿಲ್ಲ ಯಾಕೋ ಕರಿಲಾಕ ಎಂದು ಹೆಣ್ಣು ಮಕ್ಕಳು ತಮ್ಮ ಗಂಡನ ಮನೆಯಲ್ಲಿದ್ದರೂ ಕೂಡ ತಮ್ಮ ತವರು ಮನೆಯನ್ನು ನೆಪ್ಪಿಸಿ ಈ ಒಂದು ಮಣ್ಣಿನ ಹಬ್ಬಕ್ಕಾಗಿ ಹಾತೊರೆದು ಬರ್ತಾ ಇದ್ದಾರೆ. ಆತ್ಮೀಯರಿಗೆ ತಮಗೆಲ್ಲ ಗೊತ್ತಿರುವಂತೆ ಈ ಪಂಚಮಹಾಭೂತಗಳಂಥ ಭೂಮಿ, ಆಕಾಶ, ಗಾಳಿ, ನೀರು, ಬೆಂಕಿ ಇವುಗಳಿಂದ ಈ ಸೃಷ್ಟಿ ರಚನೆಯಾಗಿದೆ. ಎಲ್ಲದಕ್ಕೂ ಕಾರಣೀಕರ್ತರ ಅಂಥ ದೇವರು, ಅಗೋಚರವಂಥ ಗಮ್ಯವಂಥ ಒಂದು ಶಕ್ತಿ ಜನಸಾಮಾನ್ಯರಲ್ಲಿ ದೇವರೆಂದು ಕಲ್ಪಿತವಾಗಿದೆ. ತತ್ವಬಲ್ಲ ಗ್ರಾಮೀಣರು ಕಲ್ಲು ಕಟ್ಟಿಗೆಯಲ್ಲಿ ದೇವರಿಲ್ಲ, ಮಣ್ಣು ಮಡಕೆಯಲ್ಲಿ ದೇವರಿಲ್ಲ, ಕಾಶಿ ರಾಮೇಶ್ವರ ತಿರುಗಿ ಬಂದರೂ ದೇವರ ದರ್ಶನವಾಗುವುದಿಲ್ಲ ಎನ್ನುತ್ತಾರೆ. ಆದರೂ ರಾಮೇಶ್ವರದಲ್ಲಿರ್ತಕ್ಕಂಥ ರಾಮೇಶ್ವರ ಲಿಂಗ, ಕಾಶಿಯಲ್ಲಿರ್ತಕ್ಕಂಥ ವಿಶ್ವನಾಥ ಲಿಂಗ, ಇದು ವಿಶೇಷವಾಗಿ ಒಮ್ಮೆ ಕಾಶಿಗೆ ಒಮ್ಮೆ ರಾಮೇಶ್ವರಕ್ಕೆ ಹೋಗುವಂಥ ಪರಿಪಾಠವನ್ನು ಮಾಡಿಕೊಂಡು ಬಂದಿದ್ದಾರೆ. ಆ ಒಂದು ಜ್ಯೋತಿರ್ಲಿಂಗಗಳ ಕುರಿತು ಸೌರಾಷ್ಟ್ರಿ, ಸೋಮನಾಥಂತೆ, ಶ್ರೀಶೈವಿ, ಮಲ್ಲಿಕಾರ್ಜುನ ಎಂದ ಸ್ತೋತ್ರವನ್ನು ಕೂಡ ಮಾಡುತ್ತಾರೆ. ಹೀಗೆ ಎಲ್ಲದಕ್ಕೂ ಕಾರಣವಾದಂಥ ಅಗೋಚರವಾದಂಥ ಒಂದು ಅಗಮ್ಯವಾದಂಥ ಶಕ್ತಿ ಮಹಾಲಿಂಗ. ಆ ಮಹಾಲಿಂಗ ಇದು ರೂಪಿತವಾದದ್ದು ಮಣ್ಣಿನಿಂದ. ಅದಕ್ಕಾಗಿ ಈ ಅಧಿದೈವ ಲಿಂಗದ ಅಸ್ತಿತ್ವಕ್ಕೆ ಮೂಲ ಪ್ರಧಾನವಾದಂಥ ಈ ಮಣ್ಣನ್ನು ಸಕಲ ಚಲಾಚರ ಜೀವರಾಶಿಗಳು ಕೂಡ ಇದು ಆಧಾರವ ಅಧಿಷ್ಠಾನವಾಗಿದೆ ಎಂದು ತಿಳ್ಕೊಂಡು ಮಣ್ಣು ಪೂಜೆಯನ್ನು ಮಾಡಿಕೊಂಡು ಬರುವುದು ಮೊದಲಿನಿಂದಲೂ ನಮ್ಮ ಭಾರತದಲ್ಲಿ ಇಟ್ಟುಕೊಂಡಂತಹ ಸಂಪ್ರದಾಯ. ನಮ್ಮ ಭಾರತ ದೇಶ ಮಾತೃ ಪ್ರಧಾನವಾದಂಥ ದೇಶ. ಅದಕ್ಕೆ ನಾವು ರಾಷ್ಟ್ರವನ್ನು ಭಾರತ ಮಾತೆಯಿಂದಲೂ, ರಾಜ್ಯವನ್ನು ಕರ್ನಾಟಕ ಮಾತೆಯಿಂದಲೂ ನಾವು ಕರೆಯುತ್ತೇವೆ. ಹೀಗೆ ಅದರಂತೆ ನಮ್ಮ ಈ ಅನ್ನ ಕೊಡುವಂಥ ಈ ಭೂಮಿಯನ್ನು ಕೂಡ ಭೂದೇವಿ ಎಂದು ನಾವು ಆಚರಣೆಯನ್ನು ಮಾಡ್ತೇವೆ, ಅವರನ್ನು ಪೂಜಿಸ್ತಾ ಬಂದಿದ್ದೀವಿ. ಅದಕ್ಕಾಗಿ ಈ ಒಂದು ಮಣ್ಣು ಪೂಜೆಯನ್ನು ಮಾಡುವಾಗ ನಾವು ಮಣ್ಣೆತ್ತಿನ ಅಮಾವಾಸ್ಯೆಗೆ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಡ್ತಾ ಇದ್ದೀವಿ. ಭಾರತ ದೇಶ ಹಬ್ಬ ಹರಿದಿನಗಳ ನಾಡಾಗಿರೋದ್ರಿಂದ ಇಲ್ಲಿ ಸಂಸ್ಕೃತಿ ಸಂಸ್ಕಾರಗಳು ಕೂಡ ದೈವತ್ವವನ್ನು ಕಾಣ್ತಾ ಇದೆ. ಹಬ್ಬಗಳನ್ನು ಸಂದರ್ಭಕ್ಕನುಸಾರವಾಗಿ ಪೂಜಿಸಿ ಆಚರಣೆ ಮಾಡ್ತಾ ಇದ್ದೀವಿ. ಮಣ್ಣುಗಳಿಂದ ಎತ್ತುಗಳನ್ನು ತಯಾರಿಸಿ ಪೂಜೆ ಮಾಡೋದರಿಂದ ಇದು ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ಆಚರಣೆಯಲ್ಲಿ ಬಂದಿದೆ. ಇದು ಮುಂಗಾರಿನ ಮೊದಲ ಹಬ್ಬವೂ ಹೌದು. ಇದು ಕಾರ ಹುಣ್ಣಿಮೆ ನಂತರ ಬರೋದರಿಂದ ಬೇಸಿಗೆ ಕಳೆದು ಬಿಸಿಲಿನ ವ್ಯಾಕುಲದಿಂದ ಬಳಲಿದಂಥ ಮನುಷ್ಯನಿಗೆ ವೃಕ್ಷದನಗಳು ವಿಶೇಷವಾದಂಥ ಒಂದು ಸುಖವನ್ನು ನೀಡುವಂತೆ ಈ ಬರುವಂಥ ಒಂದು ಮಣ್ಣೆತ್ತಿನ ಹಬ್ಬ ಎಲ್ಲರಿಗೂ ಆನಂದವನ್ನು ಉಂಟು ಮಾಡ್ತಾ ಇದೆ. ಯಾಕೆಂದರೆ ದೇಶದ ಬೆನ್ನೆಲುಬು ಒಂದೆಡೆ ಜವಾನ, ಮತ್ತೊಂದೆಡೆ ರೈತ. ಅದರಲ್ಲಿ ಅಮೃತ ಸಮಾನವಾದಂಥ ಅನ್ನವನ್ನು ನಂಬಿ ಸಕಲ ಚರಾಚರ ಜೀವರೇಶಿಗಳು ಬದುಕುತ್ತಿಲ್ಲಿರುವುದು, ಅವುಕ್ಕೆ ಭೂಮಿಯನ್ನು ಉಳುವಂಥ ಎತ್ತು ನಮಗೆ ಸಹಕಾರಿಯಾದಂಥ ಬಸವಣ್ಣ. ನಂದೀಶ್ವರನ ಅವತಾರವೇ ಈತನೆಂದು ನಾವೆಲ್ಲ ನಂಬಿಕೊಂಡು ಬಂದಿದ್ದೀವಿ. ಹೀಗಾಗಿ ಬಸವೇಶ್ವರನ ಒಂದು ಚಿತ್ರವನ್ನು ನಾವು ಲಿಂಗದ ಹಿಂದೆ ಕಾಣುವುದನ್ನು ನೋಡ್ತಾ ಬಂದಿದ್ದೀವಿ. ಹೀಗೆ ನಾವು ಈ ಒಂದು ಭೂಮಿ ಗೋಲಾಕಾರವಾಗಿ ಇರುವುದರಿಂದ ಭೂಮಿಯನ್ನು ಗೋಲವ್ವ, ಗುಳ್ಳವ್ವ ಎಂದು ಪೂಜೆ ಮಾಡುವುದನ್ನು ಮೊದಲಿನಿಂದಲೂ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ನಾವು ಬಸವನೊಂದಿಗೆ ಗುಳ್ಳವನನ್ನು ಕೂಡ ಪೂಜೆ ಮಾಡುತ್ತಾ ಬಂದಿದ್ದೀವಿ. ಗುಳ್ಳವ ಅಂದರೆ ಅವಳು ಶ್ರೀದೇವಿ, ಬಸವನ್ನ ಆತನು ಅನ್ನ ಕೊಡುವ ದೇವರೆಂದು ತಿಳಿದು ಇಬ್ಬರನ್ನು ಕೂಡ ನಾವು ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿ ಮಂಗಳವಾರಕ್ಕೊಮ್ಮೆ 5 ಮಂಗಳವಾರವರೆಗೆ ನಾವು ಗುಳ್ಳವನ್ನು ಪೂಜೆ ಮಾಡ್ತಾ ಬಂದದ್ದನ್ನು ನೋಡ್ತಾ ಇದ್ದೀವಿ. ಈ ಕಾರ ಅಂದರೆ ಇದು ಮಳೆ, ಅಂದರೆ ಕಾರ ಹುಣ್ಣಿಮೆ ದಿವಸ ವಿಶೇಷವಾಗಿ ಈ ಒಂದು ಭೂಮಿಯನ್ನು ಪೂಜೆ ಮಾಡುವ ಜೊತೆಗೆ ಎತ್ತುಗಳನ್ನು ಪೂಜೆ ಮಾಡುವುದು ನಂಬಿಕೆ ಮೊದಲಿಂದಲೂ ಬಂದಿದೆ. ರೈತರು ತಮ್ಮ ಮನೆಗಳಲ್ಲಿರ್ತಕ್ಕಂಥ ಎತ್ತುಗಳನ್ನು ಸ್ವಚ್ಛವಾಗಿ ಮೈ ತೊಳೆದು ಅವುಗಳಿಗೆ ಇಷ್ಟವಾದಂಥ ಬಣ್ಣ ಹಚ್ಚಿ ಕೋಡುಗಳಿಗೆ ಅಲಂಕೃತವಾದಂಥ ಕೋಡು ಬಳೆ ಹಾಕಿ ಬಣ್ಣದ ರಿಬ್ಬನ್ಗಳನ್ನು ಕಟ್ಟಿ ಹಾಗೆ ಹುರಿಗೆಜ್ಜೆ ಸರ ಇನೆಯ ಮೇಲೆ ಸುಂದರವಾದಂಥ ಜೋಲ ಬಟ್ಟೆಗಳನ್ನು ಹಾಕಿ ಅಲಂಕಾರ ಮಾಡುವುದು ಸಂಪ್ರದಾಯವಿದೆ.
ಅಂದ್ರೆ ಸಾಯಂಕಾಲ ಹೊತ್ತಿಗೆ ಊರ ಅಗಸೆಯಲ್ಲಿ ಕರಿ ಹರಿಯುವಂಥ ಒಂದು ಕೂಡ ಸಂಪ್ರದಾಯ ಕೂಡ ಮೊದಲಿನಿಂದಲೂ ಬಂದಿದೆ. ಅಂದರೆ ಒಂದು ಎತ್ತಿಗೆ ಮುಂಗಾರಿ, ಮತ್ತೊಂದು ಎತ್ತಿಗೆ ಹಿಂಗಾರಿಯನ್ನು ತಿಳಿದುಕೊಂಡು ಆ ಹಿಂಗಾರಿ ಮುಂಗಾರಿ ಎತ್ತುಗಳನ್ನು ಬೆದರಿಸಿದಾಗ ಅಗಸೆಯಿಂದ ಅವು ಒಂದು ನಿಶ್ಚಿತವಾದಂಥ ಸ್ಥಾನಕ್ಕೆ ಬರುವಾಗ ಯಾವುದು ಮುಂಗಾರಿ ಎತ್ತು ಮೊದಲು ಬಂದರೆ ಈ ಸಲ ಮುಂಗಾರಿ ಬೆಳೆ ಬರ್ತದೆ ಎಂದು, ಅಥವಾ ಹಿಂಗಾರಿ ಎತ್ತು ಮಳೆಯಲ್ಲಿ ಹಿಂಗಾರಿ ಬೆಳೆದ ಅಂತೇಳಿ ಹೀಗೆ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ರೈತರು ಆ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಹೀಗೆ ಕರಿ ಹರಿಯುವಂಥ ಹತ್ತು ಸೀಮೆಯನ್ನು ದಾಟಿ ಬೇರೆ ಊರಿಗೆ ಹೋದರೆ ಅದರ ಒಂದು ಜರಿಯನ್ನು ಕತ್ತರಿಸುವಂಥ ಸಂಪ್ರದಾಯ ಕೂಡ ಇದೆ. ಅಕಸ್ಮಾತ್ ಆ ಜರಿ ಕತ್ತರಿಸಿದ್ದಾದರೆ ಆ ಊರಿನಲ್ಲಿ, ಆ ಕರಿ ಹರಿಯುವ ಹತ್ತಿನ ಊರಿನಲ್ಲಿ ಮತ್ತೆ ಆಚರಣೆ ಮಾಡುವಂಥ ಸಂಪ್ರದಾಯವು ಅವು ಬಂದಾಗಿಬಿಡುತ್ತದೆ. ಇದು ಮೊದಲಿಂದ ಪಡೆದುಕೊಂಡು ಬಂದಂಥ ಒಂದು ಸಂಪ್ರದಾಯ. ಹಾಗೆ ನಾವು ಗುಳ್ಳವನನ್ನು ಪೂಜೆ ಮಾಡುವಾಗ ತಮ್ಮ ಹೊಲದಲ್ಲಿರ್ತಕ್ಕಂಥ ಮಣ್ಣಿನಿಂದ ಬಸವನನ್ನು ಮಾಡೋದು, ಹಾಗೆ ಅಲಂಕೃತವಾಗಿ ಕುಂಬಾರ ಮನೆಯಿಂದ ಈ ಒಂದು ಗುಳ್ಳವನನ್ನು ತೆಗೆದುಕೊಂಡು ಬಂದು ಅವರಿಗೆ ನಿರ್ದಿಷ್ಟವಾದಂಥ ಧನ ಧಾನ್ಯಗಳನ್ನು ಅಥವಾ ಹಣವನ್ನು ಕೊಟ್ಟು ಅದನ್ನು ಪೂಜಿಸುವಂಥ ಒಂದು ಸಂಪ್ರದಾಯ ಕೂಡ ಇದೆ. ಈ ಒಂದು ಬಣ್ಣದ ಬ್ಯಾಂಗಡಿ ಚೂರುಗಳನ್ನು ಮಾಡಿ ತೂಯಿಸಿದಂಥ ಬಂದಂಥ ಕುಸುಬಿ, ಜೋಳ, ಗೊಂಜಾಳ, ಗೊಂದಿ, ಗೋಧಿ ಇಂಥ ಧಾನ್ಯಗಳಿಂದ ಈ ಗುಳ್ಳವನನ್ನು ಅಲಂಕಾರ ಮಾಡುವಂಥದ್ದು ಮೊದಲನೆಯದು ನೋಡಿ ಬಂದಿದೆ. ಹೀಗೆ ಎತ್ತುಗಳನ್ನು ಕೂಡ ಸಂಘರ್ಷಿ ಅದನ್ನು ಜೋಡಿ ಎತ್ತುಗಳನ್ನು ಪೂಜಿಸುವಂಥ ಸಂಪ್ರದಾಯವೂ ಕೂಡ ಇದೆ. ಜನಪದರು ಭೂಮಿ ತಾಯಿಗೆ ಗೋಲುವ ಗುಳ್ಳುವ ಹಾಗೆ ಗೊಗ್ಗವ ಎಂದು ದೊಡ್ಡ ಪ್ರಮಾಣವಾಗಿ ಅವುಗಳನ್ನು ಮಾಡಿ ಪೂಜಿಸುವಂಥ ಸಂಪ್ರದಾಯ ಮೊದಲಿನಿಂದಲೂ ಬಂದಿದೆ. ಅದಕ್ಕೆ ಈ ಬ್ರಹ್ಮಾಂಡ ಎಲ್ಲ ತುಂಬಿಕೊಂಡಿರುವಂಥ ಕುಂಬಾರಕ್ಕೆ ಅಂತೇಳಿ ಆ ಬ್ರಹ್ಮನ ನೆನಪನ್ನು ಕೂಡ ಈ ಸಂದರ್ಭದಲ್ಲಿ ಮಾಡುತ್ತಾರೆ. ಗುಳ್ಳುವು ಬಂದಾಳ ತಗೊಳ್ಳ್ರಿ ಅಂತೇಳಿ ಬೆಳಗಿನ ಜಾವದಲ್ಲಿ ಕುಂಬಾರ ಹೆಣ್ಣು ಮಕ್ಕಳು ಬಂದು ಈ ಗುಳ್ಳುವುಗಳನ್ನು ವಿತರಣೆ ಮಾಡುವುದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಈ ಗುಳ್ಳುವನ್ನು ಜಗಲಿಯ ಮೇಲಿಟ್ಟು ಹೆಣ್ಣು ಮಕ್ಕಳು ವಿಶೇಷವಾಗಿ ಈ ಹಬ್ಬವನ್ನು ಪ್ರೀತಿಯಿಂದ ಆಚರಣೆ ಮಾಡ್ತಾರೆ. ಇದರಲ್ಲಿ ಗಂಡು ಮಕ್ಕಳಿಗೂ ಮಿಳಿತವಾಗಿ ಈ ಹಬ್ಬವನ್ನು ಆಚರಿಸುವುದು ಸಂಪ್ರದಾಯ. ಚಿಕ್ಕಂದಿನಲ್ಲಿ ನಾವಾದರೂ ಕೂಡ ಹೆಣ್ಣು ಮಕ್ಕಳೊಂದಿಗೆ ಈ ಗುಳ್ಳವನ ಹಾಡುಗಳನ್ನು ಹಾಡುವುದು ನೆನಪಿಗೆ ಬರುತ್ತದೆ. ಗುಳ್ಳವ ನನ್ನ ಮಗಳ ಆಡಲು ಹೋಗಿ ಆಳ ಎಳ್ಳು ಜೀರಿಗೆ ಬೆಳೆಯುವಂಥ ಭೂದೇವಿ ನನ್ನ ಮಗಳ, ಗುಳ್ಳವ್ವ ನನ್ನ ಮಗಳ ಹಸಿರುಪಿ ತಾಂಬರ ಧರಿಸಿ ಮೊಗ್ಗೆ ಕುಪ್ಪಸ ತೊಟ್ಟು ಬಂಗಾರ ಮುಖದ ಗುಳ್ಳವ್ವನ ಅಂದ ನೋಡಿ ನಕ್ಕೇಣ ನಾನು ನೋಡಿ ನಕ್ಕೇಣ ಗುಳ್ಳವ್ವ ಹೆಣ್ಣ ಮಗಳ ಎಂದು ಸ್ವರ ಲಯದಿಂದ ಹಾಡುವಂಥ ಹೆಣ್ಣು ಮಕ್ಕಳನ್ನು ನಾವು ನೋಡುತ್ತಿರಲು ಬೇರಾವ ಲೋಕದಲ್ಲಿ ತಿರಾಡದಂತೆ ಭಾಸವಾಗುತ್ತದೆ. ಹಾಗೆ ಈ ಬಸವಣ್ಣನನ್ನು ಕೂಡ ಅಲ್ಲಿ ಸೃಷ್ಟಿ ಮಾಡಿ ಬಸವಣ್ಣನ ಕುರಿತು ಹಾಡುವಂಥ ಹೆಂಗಳೆಯರ ಆ ಹಾಡುಗಳನ್ನು ಕೇಳಿ ಮನಸ್ಸು ಎಷ್ಟೋ ಸಂತೋಷದಿಂದ ಕುಣಿಯುತ್ತದೆ. ಒಂದ ಸುತ್ತಿನ ದೂರಗ ಅದರಳು ಮೂಡಿ ನಿಂತಾನ ಬಸವ, ಒಂದ ಸುತ್ತಿನ ದೂರಗ ಅದರಳು ಮೂಡಿ ನಿಂತಾನ ಬಸವ, ಬಸವಪ್ಪ ಬಸವನಿರೇ ಬಸವ ನಿನ್ನ ಪಾದಕ ಶರಣನಿರೇ, ಬಸವಪ್ಪ ಬಸವನಿರೇ ಬಸವ ನಿನ್ನ ಪಾದಕ ಶರಣನಿರೇ. ಹೀಗೆ ನಮ್ಮ ಜಾನಪದ ಹಾಡುಗಳು ಹಿರಿಯರ ಬಾಯಿಂದ ಕಿರಿಯರಿಗೆ ಅಪ್ಪಳಿಸುತ್ತಾ ಪ್ರತಿಧ್ವನಿಸುತ್ತದೆ. ಹೆಂಗಳೆಯರೆಲ್ಲ ಹಾಡಿ ನಲಿದು ಪೂಜೆ ಸಲ್ಲಿಸಿ ನೈವೇದ್ಯ ಮಾಡಿ ಆರತಿ ಮಾಡಿ ಒಡಪು ಹಾಕಿ ಗಂಧಂದರ ಹೆಸರುಗಳನ್ನು ಹೇಳಿ ಪರಸ್ಪರ ಪ್ರಸಾದವನ್ನು ಹಂಚಿಕೊಂಡು ತಿಂದು ಸಂಭ್ರಮಿಸುವಂಥ ಆ ಸಮಯವನ್ನು ನಾವು ಆನಂದಿಸುವುದೇ ವಿಶೇಷವಾಗಿರ್ತದೆ. ಯುಗಾದಿಯ ಪ್ರತಿಪದೆಯನ್ನು ಮೊದಲು ಮಾಡಿಕೊಂಡು ರೈತರು ಆಶಾ ಕಿರಣದಂತಿರುವಂಥ ಮಳೆಗಳನ್ನು, ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗ ಈ ಮಳೆಗಳನ್ನು ಅದು ಆಶಿಸ್ತಾ ಅವುಗಳಿಂದ ಭೂಮಿಯಿಂದ ಹದಗೊಳಿಸಿ ಬೀಜ ಬಿತ್ತುತ್ತಾರೆ. ಪಂಚಮಿ ಸುತ್ತ ಜಿಟಿಟಿ ಮಳೆ ಹೊಲದಲ್ಲಿ ಕೆಲಸವು ಕಡಿಮೆ ಆಗೋದ್ರಿಂದ ಮಣ್ಣಿನ ಪೂಜೆ ವಿಶೇಷ ಪಂಚಮಿ ಅದರ ವಿಶೇಷವಾಗಿ ನಾಗರ ಪೂಜೆಯಲ್ಲಿ ವಿಶೇಷತೆಯನ್ನು ಎಲ್ಲರೂ ಮರೆಯುತ್ತಾರೆ. ನಮ್ಮೆಲ್ಲರಿಗೆ ಅನ್ನ ಕೊಟ್ಟು ಸಲುವಳು ಈ ಭೂಮಾತೆಯಾದರೆ ಇವಳನ್ನು ಹೊತ್ತು ನಿಂತವನು ಆದಿಶೇಷ. ಸಹಸ್ರಶೀಸ ಸಹಸ್ರಾಕ್ಷ ಸಹಭೂಮಿ ಹಿತೋವೃತ್ಯ ಅತ್ಯತಿಷ್ಠ ದಿಶಾಂಗಲಂ ಅಂತ ಈ ಒಂದು ಶ್ರುತಿವಾಕ್ಯವೂ ಕೂಡ ಇದೆ. ಹೀಗೆ ಈ ಆದಿಶೇಷನ ಮಣ್ಣಿನ ವಿಗ್ರಹಗಳನ್ನು ಕುಂಬಾರರು ತಯಾರಿಸಿ ಅದನ್ನು ಎಲ್ಲರಿಗೂ ಹಂಚಿ ಅವುಗಳಿಂದ ಎಳ್ಳು ಉಂಡೆಗಳನ್ನು ಪಡೆಯುವಂಥ ಸಂಪ್ರದಾಯ ಕೂಡ ಮೊದಲಿನಿಂದಲೂ ಇದೆ. ಮಣ್ಣಿನ ನಾಗಪ್ಪನನ್ನು ಮನೆಯಲ್ಲಿ ಎಲ್ಲರೂ ಕೂರಿಸಿ ಆಮೇಲೆ ಹಾಲು ಎರೆಯುತ್ತಾರೆ. ಆವಾಗ
ಆ ಹೇಳುವಂಥ ಒಂದು ನುಡಿಗಳು ದೇವರ ಪಾಲು, ಗುರು ಹಿರಿಯರ ಪಾಲು, ಅಜ್ಜ ಅಜ್ಜಿಯರ ಪಾಲು, ತಂದೆ ತಾಯಿಯ ಪಾಲು, ಆಪ್ತೇಷ್ಟ ಬಂಧುಗಳ ಪಾಲು, ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರನ್ನು ನೆನಪು ಮಾಡಿ ಹಾಲೇರುತ್ತಾರೆ. ಇದು ಕೂಡ ಮೊದಲಿಂದ ಬಂದಂಥ ಒಂದು ಮಣ್ಣು ಪೂಜೆ ಎಂಬ ಆರಾಧನೆ. ಈ ಒಂದು ಆರಾಧನೆ ಮೊದಲಿನಿಂದಲೂ ಬಂದಿದೆ ಅಂದ ಕೂಡಲೇ ಈಗಲಾದರೂ ಕೂಡ ಈ ಒಂದು ಸಂಪ್ರದಾಯ ನಡೆದುಕೊಂಡಿದೆ. ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಹುತ್ತಪ್ಪನಿಗೆ ಹಾಲು ಹರಿಯುವ ಮುನ್ನ ಪೊಂಗನೂಲನ್ನು ತಯಾರಿಸಿ ಹೆಣ್ಣು ಮಕ್ಕಳು ಕೊರಳಲ್ಲಿ ಧರಿಸಿದರೆ ಗಂಡು ಮಕ್ಕಳು ಬಲಗೈಯಲ್ಲಿ ಅದನ್ನು ಕಟ್ಟಿಕೊಳ್ಳುವುದನ್ನು ನೋಡುತ್ತೇವೆ. ಈ ಸಂದರ್ಭದಲ್ಲಿ ಹುತ್ತಪ್ಪನಿಗೆ ಹೋಳಿಗೆ, ಕಡುಬು, ನಾನಾ ಥರದಂಥ ಉಂಡಿಗೆ ಹಾಗೆ ಅಳ್ಳಿಟ್ಟು ತಂಬಿಟ್ಟು ತಯಾರಿಸಿ ನೈವೇದ್ಯವನ್ನು ತೋರಿಸುತ್ತಾರೆ. ಮುಂದೆ ಈ ಒಂದು ನಾಗಪ್ಪನಿಗೆ ತಯಾರು ಮಾಡಿದಂಥ ಈ ಎಲ್ಲ ಒಂದು ಪದಾರ್ಥಗಳನ್ನು ಕೊಬ್ಬರಿ ಉಂಡಿ ಬೇರೆ ಬೇರೆ ಎಳ್ಳುಗಳನ್ನು ಕಟ್ಟಿಟ್ಟು ಮುಂದೆ ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ಗಣಪತಿಯ ಸಲುವಾಗಿ ಅವುಗಳನ್ನು ತೆಗೆದು ಇಡುವಂಥ ಒಂದು ಸಂಪ್ರದಾಯವನ್ನು ನೋಡಿದರೆ ನಮ್ಮ ಹಬ್ಬಗಳು ಒಂದಿಂದಕ್ಕೊಂದೊಂದು ಸಹಜವಾಗಿ ಒಂದು ಬಾಂಧವ್ಯವನ್ನು ಬೆಸೆಯುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗ ಮುಂದೆ ಬರ್ತಕ್ಕಂಥ ಗಣಪತಿಯನ್ನು ಈಗಾಗಲೇ ನಾವು ನೆನಪು ಮಾಡಿಕೊಳ್ಳುವ ಸಹಿತ ನಾವು ಇಲ್ಲಿ ಕಾಣುತ್ತೇವೆ. ಈ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸಂಭ್ರಮದಿಂದ ಹೊಸ ಬಟ್ಟೆಗಳನ್ನಿಟ್ಟು ಹೆಣ್ಣು ಮಕ್ಕಳು ಬೇರೆ ಬೇರೆ ಸೀರೆಯನ್ನಿಟ್ಟು ಕೊರಳಲ್ಲಿ ಬಂಗಾರದ ಆಭರಣಗಳನ್ನು ಇಟ್ಟು ಆ ಹುತ್ತಪ್ಪಗೆ ಹಾಲು ಹೆರಿದ ಮರುದಿನ ಅಲ್ಲಿಕೇರಿಗೆ ಹೋಗುವಂಥ ಒಂದು ಸಂಪ್ರದಾಯ. ನಮ್ಮ ಸಂತ ಶಿಶುನಾಳ ಶರೀಫರು ಅಲ್ಲಿಕೇರಿ ಹೋಗುನು ಬರ್ತೀರೇ ಅಂದರೆ ಒಲ್ಲದಿದ್ದರೆ ಇಲ್ಲೇ ಇರ್ತೀರೇ ಅಂದರೆ ಕಲ್ಲು ಮಲ್ಲು ಕೂಡಿಕೊಂಡು ದೀಪಾವಳಿ ಹಬ್ಬಕ್ಕೆಂದು ಅಲ್ಲಿಕೇರಿ ಹೋಗುನು ಬರ್ತೀರೇನ್ರೆ ಅಲ್ಲಿಕೇರಿ ಹೋಗುನು ಬರ್ತೀರೇನ್ರಿ ಒಲ್ಲದಿದ್ದರೆ ಇಲ್ಲೇ ಇರ್ತೀರೇನ್ರಿ. ಈ ಒಂದು ಅಲ್ಲಿಕೇರಿಯ ನೆನಪು ಇಲ್ಲಿ ನಮಗೆ ಸ್ಮರಣೆಗೆ ಬರ್ತದೆ. ಚಿಕ್ಕ ಮಕ್ಕಳು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಕುಡಿಕೊಂಡು ಮನೆಯಲ್ಲಿರ್ತಕ್ಕಂಥ ಎಳ್ಳು ಉಂಡೆಗಳನ್ನು ತೆಗೆದುಕೊಂಡು ಹೋಗಿ ನಿಸರ್ಗದ ರಮಣೆಯಲ್ಲಿ ಜೋಕಾಲಿಯನ್ನು ಕಟ್ಟಿ ಅಲ್ಲಿ ಎಳ್ಳು ಉಂಡೆಗಳನ್ನು ತಿಂದು ಅಲ್ಲಿ ಜೋಕಾಲಿಯನ್ನು ಜುಕ್ಕುವಾಗ ನಮಗೆ ಬಹಳ ಆನಂದವಾಗುತ್ತದೆ. ಆ ದೃಷ್ಟಿಯಲ್ಲಿ ಜೀವನದ ಕೂಡ ಒಂದು ಜೋಕಾಲಿಯಂತೆಯೇ ನಮಗೆ ಭಾಸವಾಗುತ್ತದೆ. ಜೀವನದ ಜೋಕಾಲಿ ತೂಗುತ್ತಿದೆ ನೋಡಲ್ಲಿ ಹುಟ್ಟು ಸಾವೆಂಬೆರಡು ಹಗ್ಗಗಳ ನಡುವೆ. ಜೀವನದ ಜೋಕಾಲಿ ತೂಗುತ್ತಿದೆ ನೋಡಲ್ಲಿ ಹುಟ್ಟು ಸಾವೆಂಬೆರಡು ಹಗ್ಗಗಳ ನಡುವೆ. ದೇವನನತಿಯಂತೆ ಜೋಕಾಲಿದರೆಗಿಳಿದು ದೇಹ ಸಂಬಂಧಗಳ ಲೀಲೆಗಳ ತಾಗೈದು. ದೇಹದಳು ಅಡಗಿರುವ ಜೀವಾತ್ಮ ತಾನೆಂದು ದೇಹ ಭಾವದ ಜೋಕಾಲಿ ಜೀಗುತಿಹುದು. ಜೀವನದ ಜೋಕಾಲಿ ತೂಗುತ್ತಿದೆ ನೋಡಲ್ಲಿ ಹುಟ್ಟು ಸಾವೆಂಬೆರಡು ಹಗ್ಗಗಳ ನಡುವೆ. ಸತಿಗತಿಗಳೆಂಬ ಜೋಕಾಲಿ ಹಗ್ಗಗಳು ಸತಿಪತಿಗಳು ಎಂಬ ಜೋಕಾಲಿ ಹಗ್ಗಗಳು ನಾ ಮುಂದೆ ತಾ ಮುಂದೆ ಸೊಲ್ಲ ನಡಗಹಿ ನಾ ಮುಂದೆ ತಾ ಮುಂದೆ ಸೊಲ್ಲ ನಡಗಿಸಿ. ಸಹಚರರು ಒಂದಾಗಿ ಬಾಳು ಸಾಗಿಸಲೆಂದು ಸಹನೆಯಿಂದಲೇ ಜೋಕಾಲಿ ಜೀಗುತ್ತಿರು ಸಹನೆಯಿಂದಲೇ ಜೋಕಾಲಿ ಕುತಿಹೊರು. ಜೀವನದ ಜೋಕಾಲಿ ತೂಗುತ್ತಿದೆ ನೋಡಲಿ ಹುಟ್ಟು ಸಾವೆಂಬೆರಡು ಹಗ್ಗಗಳ ನಡುವೆ. ಸುಖ ದುಃಖದಾಗರ ಬಾಳ ಜೋಕಾಲಿ ಸುವಿಚಾರ ಪಥವಿದಕ್ಕೆ ಸರಳ ಸೋಪಾನ. ಸುಖವನರ ಸುತ ಜೋಕಾಲಿ ಜೀ ಕುದುರೆ ಬಂದ ಆತಂಕಕ್ಕೆ ಸರ್ವೇಶ್ವರ ಕೃಪೆ ಇರಲಿ ಬಂದ ಆತಂಕಕ್ಕೆ ಸರ್ವೇಶ್ವರ ಕೃಪೆ ಇರಲಿ. ಜೀವನದ ಜೋಕಾಲಿ ತೂಗುತ್ತಿದೆ ನೋಡಲಿ ಹುಟ್ಟು ಸಾವೆಂಬೆರಡು ಹಗ್ಗಗಳ ನಡುವೆ. ಜೀವನ ಅನ್ನುವಂಥದ್ದು ಎರಡು ಹುಟ್ಟು ಸಾವು ಅನ್ನುವಂಥ ಎರಡು ಹಗ್ಗಗಳ ನಡುವೆ ತೂಗುತ್ತಿರುವಂಥ ಈ ಜೋಕಾಲಿ, ಈ ಒಂದು ಲೌಕಿಕವಾಗಿ ಜೋಕಾಲಿ ಎನಿಸಿದರೂ ಕೂಡ ಇದು ಬಾಳ ರಥದ ಎರಡು ರಥಗಳ ಎರಡು ಗಾಲಿಗಳಂತೆ ಸತಿಪತಿಗಳು ಕೂಡ ಈ ಜೋಕಾಲಿಯಲ್ಲಿ ಎರಡು ಹಗ್ಗಗಳಂತೆ ತಮ್ಮ ಜೀವನವನ್ನು ಅನುಭವಿಸಬೇಕೆನ್ನುವಂಥ ಪರಿಕಲ್ಪನೆಯನ್ನು ಪಂಚಮಿಯ ಸಂಭ್ರಮದಲ್ಲಿ ನಿಸರ್ಗದ ಮಡಿಲಲ್ಲಿ ತಾವೇ ಒಂದು ಮರಗಳಿಗೆ ಹಗ್ಗದಿಂದ ಜೋಕಾಲಿಯನ್ನು ಕಟ್ಟಿಕೊಂಡು ಆನಂದದಿಂದ ಸವಿಯುತ್ತಾ ಜೀವನದ ಜೋಕಾಲಿಯ ಒಂದು ಆನಂದವನ್ನು
ಸವಿಯುವುದರಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಒಂದು ಆನಂದವನ್ನು ಸವಿತವರು ನಿಜವಾಗಿಯೂ ಬಹಳ ಒಂದು ಸಂತೋಷವೆನಿಸುತ್ತದೆ. ಆ ಹೊತ್ತು ಅಲ್ಲಿ ಕೇರಿಯಲ್ಲಿ ಎಲ್ಲ ಸಡಗರದಿಂದ ಮುಗಿಸಿಕೊಂಡು ಬರುವಾಗ ಮಕ್ಕಳು ತಾವು ತಂದಂಥ ಎತ್ತುಗಳಲ್ಲಿ ಒಂದು ಎತ್ತಿನ ಒಂದು ಕಾಲನ್ನು ಕುಂಟು ಮಾಡಿ ಅವುಗಳನ್ನು ಎತ್ತಿಕೊಂಡು ಬಂದು ಗುರುವಿದೇರಿಗೆ ತೋರಿಸಿ ಎಂಟು ಎತ್ತಿನೊಳಗೆ ಒಂದು ಎತ್ತಿನ ಕಾಲು ಮುರಿದೈತಿ, ಕುಂಟ ಎತ್ತಿಗೆ ನೀವೇನಾದರೂ ದಾನ ಕೊಡ್ರಿ ಅಂಥೇಳಿ ಪ್ರತಿಯೊಂದು ಮನೆ ಮನೆಗಳಿಗೆ ಹೋಗಿ ಗುರುವಿದೇರಲ್ಲಿ ಕೇಳಿ ಒಂಥರ ಒಂದು ದನ ಕಣಕಗಳ ಅಥವಾ ಏನಾದರೂ ದನ ದೋಸ ಧಾನ್ಯಗಳನ್ನು ಅಂದರೆ ಜೋಳ ಗೋಧಿ ಅಕ್ಕಿ ನೀಡ್ರಿ ಅಂಥೇಳಿ ದನಧಾನ್ಯ ಸಂಗ್ರಹಿಸಿ ಅವುಗಳನ್ನು ಮಾರಿ ಅವುಗಳಿಂದ ಬಂದಂತಹ ಹಣವನ್ನು ತಾವು ಸಂಭ್ರಮಿಸುವಂಥ ಒಂದು ವಿಶೇಷವಾಗಿ ನಕ್ಕು ನಲಿದು ಏನಾದರೂ ಅವರು ಆನಂದವನ್ನು ಪಡೆಯುವಂಥ ಒಂದು ಸಂದರ್ಭವನ್ನು ನಾವು ಮಕ್ಕಳಲ್ಲಿ ನೋಡ್ತಾ ಇದ್ದೀವಿ. ಇದು ಈಗಲಾದರೂ ಕೂಡ ಈ ಪಂಚಮಿ ಹಬ್ಬ ವಿಶೇಷವಾಗಿ ಬಂದಿತ್ತಂದರೆ ಎಲ್ಲರಿಗೂ ಸಡಗರ. ಮೊದಲಿನ ಸಂಭ್ರಮ ವೈಭವಗಳು ಇವತ್ತು ಇಲ್ಲವಾದರೂ ಕೂಡ ಈ ಆಧುನಿಕತೆಯ ಸಂದರ್ಭದಲ್ಲಿಯೂ ಕೂಡ ಒಂದು ಸಂಪ್ರದಾಯ ಎಂಬಂತೆ ಬಸವನನ್ನು ಗೊಳ್ಳವನನ್ನು ಪೂಜಿಸುವಂಥ ಪರಿಪಾಠ ಪಂಚಮಿ ಹಬ್ಬ ಬಂದಾಗ ಶ್ವಾಸ ಬಟ್ಟೆಗಳನ್ನು ತೊಡುವುದು ಹಾಗೇ ಮನೆಯಲ್ಲಿ ವಿಧ ವಿಧವಾದಂಥ ಭಕ್ಷ್ಯಪೂಜೆಗಳನ್ನು ವಿಶೇಷವಾಗಿ ಉಂಡಿ ಎಳ್ಳು ಇವರನ್ನು ತಯಾರು ಮಾಡುವುದು ಪರಸ್ಪರ ಒಬ್ಬರಿಗೊಬ್ಬರು ಆದರ ಆತಿಥ್ಯವನ್ನು ನೀಡಿ ಒಬ್ಬರ ಮನೆಗೊಬ್ಬರು ಬಂದರು ಎಳ್ಳುಂಡೆಯನ್ನು ಸವಿಯುವಂಥ ಸಂಪ್ರದಾಯ ಇಂದಿಗೂ ಇದೆ. ಇದು ಈ ಒಂದು ರೀತಿಯಂಥ ಒಂದು ಸಂಪ್ರದಾಯ ರೂಢಿಗತವಾಗಲೇಬೇಕು. ಇದು ನಮ್ಮ ಸಂಸ್ಕೃತಿಯಲ್ಲಿ ಬಂದಂಥ ಒಂದು ಪರಿಪಾಠ. ಇಂಥ ಸಂದರ್ಭದಲ್ಲಿ ಇವತ್ತು ನಾವು ತಾಂತ್ರಿಕವಾದಂಥ ವಿಜ್ಞಾನಿಮಯ ಜಗತ್ತಿನಲ್ಲಿ ಇದ್ದರೂ ಕೂಡ ಈ ಮಣ್ಣಿನೊಡನೆ ಮಕ್ಕಳು ಆಡುವುದನ್ನು ಬಿಡಬೇಕು. ಈ ಮಣ್ಣೆತ್ತಿನಂತಹ ಹಬ್ಬಗಳನ್ನು ಆಚರಿಸುವಾಗ ನಾವು ಕೈಯಲ್ಲಿ ಮಣ್ಣು ಹಿಡಿದು ಬಸವನನ್ನು ಮಾಡುವಾಗ ಗುಳ್ಳವನ್ನು ತಯಾರಿಸುವಾಗ ಅಥವಾ ಗೊಗ್ಗವನ್ನು ಮಾಡಿ ಕುಟ್ಟುವಾಗ ನಮ್ಮ ಸಂಪ್ರದಾಯದ ಹಾಡುಗಳನ್ನು ಹಾಡುವಾಗ ಸಿಗುವಂಥ ಆನಂದ ಬೇರೆ ಎಲ್ಲಿಯೂ ಸಿಗುವುದಿಲ್ಲ. ಯಾಕಂದರೆ ನಮಗೆ ಅರಿಯದಂತೆ ಇದು ಒಂದು ಸಂಸ್ಕೃತಿಯನ್ನು ಮೂಡಿಸುವುದು ಹಾಗೆ ಆರೋಗ್ಯ ಸಂವರ್ಧನೆಯಲ್ಲೂ ಕೂಡ ಈ ಒಂದು ಹಬ್ಬಗಳು ನಮಗೆ ವಿಶೇಷವಾದಂಥ ಒಂದು ಚೇತನವನ್ನು ಮೂಡಿಸುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನಾವೆಲ್ಲರೂ ಒಂದೇ ಎನ್ನುವಂಥ ಭಾವ ನಮ್ಮಲ್ಲಿ ಮೂಡುತ್ತದೆ. ಹಾಗೆ ಒಂದು ಊರಿನಲ್ಲಿ ಈ ರೀತಿಯ ಸಂಭ್ರಮ ಹಾಗೆ ಬೇರೆ ಬೇರೆ ನಾಡುಗಳಲ್ಲಿಯೂ ಕೂಡ ಈ ರೀತಿಯಂಥ ಸಂಭ್ರಮ ಮೊದಲಿನಿಂದಲೂ ಆಚರಣೆ ಮಾಡ್ತಾ ಬರುತ್ತದೆ. ಈ ರೀತಿ ಮಕ್ಕಳು ಮಣ್ಣಿನಲ್ಲಿ ಆಡುವುದರಿಂದ ಅವರ ಮನಸ್ಸು ಕೂಡ ಪ್ರಫುಲ್ಲಿತವಾಗಿರ್ತದೆ. ಒಂದು ಹೊಸ ಒಂದು ಚೈತನ್ಯವು ಅವರಲ್ಲಿ ಅವರ ಮುಖದಲ್ಲಿ ಮಂದಹಾಸ ಮಾಡುತ್ತದೆ. ಇದರಿಂದಾಗಿ ಅವರ ಮುಂದಿನ ಬಾಳಿನ ಬಾಳು ಕೂಡ ಭವ್ಯವಾಗುವುದರಲ್ಲಿ ಎರಡು ಸಂಬಂಧವಿಲ್ಲ. ಈಗ ಮಕ್ಕಳಾಟ ಪಂಚಮುಖದ ಪರಶಿವನ ಆಟ ಅಂತ ಹೇಳುತ್ತಾರೆ. ಯಾಕಂದರೆ ಆ ಪರಶಿವನು ಕೂಡ ಈ ಒಂದು ಮಣ್ಣಿನಲ್ಲಿ ಪಾರ್ವತಿಯೊಂದಿಗೆ ಆಡುವಾಗ ದೇವಾನುದೇವತೆಗಳೆಲ್ಲರೂ ಕೂಡ ಮಣ್ಣಿನ ಆಟವನ್ನು ಆಡ್ತಾ ಇದ್ದಾರೆ. ಮಣ್ಣಿನ ಆಟವನ್ನು ಆಡುವುದಂದರೆ ಇದು ನಿಸರ್ಗದಲ್ಲಿ ಪ್ರಕೃತಿಯಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡು ಆನಂದವನ್ನು ಪಡೆಯುವುದು. ಯಾಕಂದರೆ ಪ್ರಕೃತಿಯೇ ಗುರುವು ಗಗನವೇ ಲಿಂಗವು ಜಗವೇ ಕೂಡಲ ಸಂಗಮ ಎಂಬ ಮಾತಿದೆ. ಹಾಗೆ ಈ ಪ್ರಕೃತಿಯಲ್ಲಿ ನಮಗೆ ಏನೆಲ್ಲವೂ ಸಿಗುತ್ತದೆ, ಪ್ರಕೃತಿ ಮಾತೆಯಲ್ಲಿ ಸಿಗುವ ಎಲ್ಲ ಒಂದು ಸೌಲಭ್ಯಗಳಿಂದಾಗಿ ನಾವು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸುವುದರಲ್ಲಿಯೂ ಕೂಡ ವಿಶೇಷವಾದ ಒಂದು ಆನಂದವು ನಮಗೆ ಸಿಗುವುದರಲ್ಲಿ ಸಂದೇಹವಿಲ್ಲ. ಕಾರಣ ಈ ಒಂದು ದೇವತಾ ಸ್ವರೂಪಿಯಾದಂಥ ಭೂದೇವಿಯನ್ನು ಗುಳ್ಳುವ ಎಂದು ಗೋಲುವ ಎಂದು ಹಾಗೇ ನಮಗೆ ಅನ್ನ ನೀಡುವಂಥ ಎತ್ತನ್ನು ನಾವು ಬಸವಣ್ಣನೆಂದು ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಸಡಗರದಿಂದ ಪೂಜೆ ಮಾಡುತ್ತಾ ಹಾಗೆ ನಾಗಪ್ಪನನ್ನು ಕೂಡ ಅದು ಮಣ್ಣಿನ ನಾಗಪ್ಪನನ್ನು ಕೂಡ ಅದಕ್ಕೆ ಪ್ರತಿಷ್ಠಾಪಿಸಿ ಅದಕ್ಕೆ ಹಾಲೆರೆದು ಅದು ನಾವು ಒಂದು ಕೃತಜ್ಞತೆಯನ್ನು ಮರೆಯುವುದನ್ನು ನಾವು ಈ ಹಬ್ಬಗಳಲ್ಲಿ ಕಾಣ್ತಾ ಇದ್ದೀವಿ. ಇಂಥ ವಿಶೇಷವಾಗಿ ಹೆಣ್ಣು ಮಕ್ಕಳ ಹೆಂಗಳೆಯರ ಹಬ್ಬವನ್ನು ಆಚರಣೆ ಮಾಡುವುದರಲ್ಲಿ ನಾವು ಪಡುವಂಥ ಒಂದು ಸಂತೋಷ ಅದಕ್ಕೆ ಶಬ್ದಗಳೇ ಇಲ್ಲ. ಅಂತ ಇದು ಅಂಥ ಹಬ್ಬಗಳನ್ನು ಆಚರಣೆ ಯಾವಾಗಲೂ ಇರಬೇಕು. ಅದರಿಂದಾಗಿ ನಮ್ಮ ಸಂಸ್ಕೃತಿ ಬೆಳೆಯಬೇಕು ಅನ್ನುವಂಥ ಪರಿಕಲ್ಪನೆಯನ್ನು ನಾವು ನೀಡುತ್ತಾ ಇಂಥ ಒಂದು ಸುಂದರ ಹಬ್ಬಗಳ ಆಚರಣೆ ನಮ್ಮೆಲ್ಲರಿಗೂ ಶುಭವನ್ನು ಉಂಟು ಮಾಡಲಿ. ಸರ್ವರಿಗೂ ಪಂಚಮಿ ಹಬ್ಬ ಶುಭದಾಯಕವಾಗಲಿ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ದೈವ ಗೋಲುವ ಗುಳ್ಳುವ ಮಣ್ಣೆತ್ತು ಹಾಗೆ ವಿಶೇಷವಾಗಿ ನಾಗರ ಪೂಜೆಯನ್ನು ಮಾಡುವಾಗ ಆದಿಶೇಷನಿಗೂ ಕೂಡ ನನ್ನ ಪ್ರೀತಿಯ ಒಂದು ಈ ವಾಕ್ಪುಷ್ಪಗಳನ್ನು ಸಮರ್ಪಿಸಿ
ಈ ಸಂದರ್ಭದಲ್ಲಿ ಹೇ ಸೀತಾರಾಮ್ ನ್ಯೂಸ್ ಚಾನಲ್ ಮುಖಾಂತರ ಅಂತ ಆತ್ಮೀಯ ನಮ್ಮ ಎಲ್ಲ ಸಂಘಟಕರು ಪ್ರೀತಿಯಿಂದ ನನ್ನನ್ನು ಬರಮಾಡಿಕೊಂಡು ಈ ಒಂದು ಹಬ್ಬದ ವಿಶೇಷತೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಅವಕಾಶ ಕೊಟ್ಟಂಥ ಸರ್ವರಿಗೂ ಶುಭವನ್ನು ಕೋರ್ತಾ ನನ್ನ ವಾಕ್ಪುಷ್ಪಗಳನ್ನು ಪರಮಾತ್ಮನ ಪಾದಾರಾಧನೆಗೆ ಅರ್ಪಣೆ ಮಾಡ್ತೀನಿ. ಸರ್ವರಿಗೂ ಶುಭವಾಗಲಿ. ಸರ್ವರಿಗೂ ನಾಗರ ಪಂಚಮಿ ಹಾರ್ದಿಕ ಶುಭಾಶಯಗಳು.